ಹೆಸರು ಗುಣ ಅಂತ, ನಮ್ಮ ಕೆನಲ್ ಹೆಸರು ಓನ್ ಮಂಕ್ ಕೆನಲ್ ಅಂತ. ಸೊ ನಮ್ಮ ಹತ್ರ ಮೇನ್ ಎಕ್ಸಾಟಿಕ್ ಬ್ರೀಡ್ ಟಾಯ್ ಬ್ರೀಡ್ಸ್ ಮಾಡ್ತೀವಿ. ಟಾಯ್ ಬ್ರೀಡ್ಸ್ ಅಲ್ಲಿ ಟಾಯ್ ಪೂಡಲ್, ಟಾಯ್ ಪಾಮ್, ವೆಲ್ಚ್ ಕಾರ್ಗೆ ಮಾಲ್ಟಿಪೋ ಮಾಡ್ತೀವಿ. ಪೂಡಲ್ಸ್ ಎಕ್ಸಾಟಿಕ್ ಕಲರ್ಸ್ ಮಾಡ್ತೀವಿ. ಮೇನ್ ನಮ್ಮ ಹತ್ರ ಒಂದು 10 ಕಲರ್ಸ್ ಅವೈಲೇಬಲ್ ಇದೆ. ಟಾಯ್ ಪೂಡಲ್ ಸೊ ನೋಡ್ತಿರ್ಬೋದು ವೀಕ್ಷಕರು ಎಷ್ಟು ಆಕ್ಟಿವ್ ಇದೆ ಪಪೀಸ್ ಅನ್ಬಿಟ್ಟು ನಿಮ್ಗೆ ನೋಡ್ತಿರ್ಬೋದು ನೋಡಿ. ಇದಾಗ 40 ಡೇಸ್ ಆಗಿದೆ ಸರ್ ಕರೆಂಟ್ ಇದಕ್ಕೆ. ಇದು ಟಾಯ್ ಪೂಡಲ್ ಕ್ರೀಮ್ ಕಲರ್ಸ್, ಇದು ತುಂಬಾ ಅಟ್ರಾಕ್ಟಿವ್ ಇರುತ್ತೆ ನೋಡಕ್ಕೆ. ತುಂಬಾ ಕಾಂಪ್ಯಾಕ್ಟ್ ಇರುತ್ತೆ. ಇದು ಸ್ವಲ್ಪ ಆಫ್ ವೈಟ್ ತರ ಬರುತ್ತೆ, ಕ್ರೀಮ್ ಕಲರ್ಸ್ ಬರುತ್ತೆ. ಇದು ಸ್ವಲ್ಪ ರೇರ್ ಕಲರ್. ಇಬ್ಬೊಬ್ಬನಿಗೆ ರೆಡ್ ಪೂಡಲ್ ಅಂತ ಹೇಳ್ತಾರೆ, ಆಕ್ಚುಲಿ ಮುಂದೆ ಡಾರ್ಕ್ ಬ್ರೌನ್ ಬರುತ್ತೆ. 35 ಡೇಸ್ ಆಗಿದೆ ಇದು. ಇದು ಪ್ಯೂರ್ ಇನ್ನು ಕಾಂಪ್ಯಾಕ್ಟ್ ಬರುತ್ತೆ ಸರ್. ಇದು ತುಂಬಾ ಪಾಕೆಟ್ ಬರುತ್ತೆ, ಅದಕ್ಕೆ 35 ಡೇಸ್ ಹಿಂಗೆ ಸ್ವಲ್ಪ ಚಿಕ್ಕದ್ ಕಾಣಿಸುತ್ತೆ. ಟೀ ಕಪ್ ಅಂತ ಹೇಳ್ತಾರೆ. ಸೊ ಅದೇ ಟೀ ಕಪ್ ಪೂಡಲ್ ನಾರ್ಮಲ್ ಪೂಡಲ್ ಕಂಪೇರ್ ಮಾಡೋ ಈಗ ಚಿಕ್ಕದ್ ಬರುತ್ತೆ. ಕಂಪೇರ್ ಟು ಅದರ್ ಡಾಗ್ಸ್ ನೋಡಿ, ಇದು 38 ಡೇಸ್ ಗೆ ಇಷ್ಟೇ ಇದೆ. ಸೊ ತುಂಬಾ ರೇರ್. ಸೊ ಇದು ಮಾಲ್ಟಿಪೋ ಅಂತ ಕರೀತಾರೆ ಇದನ್ನ. ಇದು ಕ್ರಾಸ್ ಮ್ಯೂಟೇಷನ್ ಬ್ರೀಡ್. ಇದು ಪೂಡಲ್ ಇಂಟು ಮಾಲ್ಟೀಸ್. ಇದು ಯುಕೆ ಯುಎಸ್ ಎಲ್ಲ ತುಂಬಾ ಫೇಮಸ್ ಇವಾಗ. ಒಂದು ಹೈಬ್ರಿಡ್ ತರ ಇದು ತುಂಬಾ ಫೇಮಸ್ ಆಗ್ತಾ ಇದೆ. ಏನಂದ್ರೆ ಇವಾಗ ಮಾಲ್ಟೀಸ್ ಗೆ ಸಿಲ್ಕಿ ಹೇರ್ ಇರುತ್ತೆ, ಪೂಡಲ್ ಗೆ ಕರ್ಲಿ ಹೇರ್ ಇರುತ್ತೆ. ಟಾಯ್ ಪೂಡಲ್ ತರ ಬರುತ್ತೆ, ಒಂದು 8 to 10 ಇಂಚಸ್ ಬರುತ್ತೆ. ವೆಯ್ಟ್ 3 to 3.5 kg ಬರುತ್ತೆ ಅಷ್ಟೇ. ಟಾಯ್ ಪಾಮ್ ನೀವು ಪೊಮೆರೇನ್ ನೋಡ್ತೀರಾ, ವೈಟ್ ಕಲರ್ ಅಲ್ಲಿ, ಆರೆಂಜ್ ಕಲರ್ ಅಲ್ಲಿ. ಆದ್ರೆ ಇದೇ ಕಂಪೇರ್ ಟು ಅದು ಇದು ಟಾಯ್ ಬರುತ್ತೆ ಫುಲ್ 2 to 3 kg ಬರುತ್ತೆ ಮ್ಯಾಕ್ಸಿಮಮ್. ಸ್ವಲ್ಪ ಯೂನಿಕ್ ಕಲರ್ಸ್ ಜೆಡ್ ಬ್ಲಾಕ್ ಕಲರ್ ಬರುತ್ತೆ, ಸ್ವಲ್ಪ ಸಿಗೋದಲ್ಲ ಅದರಲ್ಲಿ. ಇದು ಕ್ರೀಮಿಶ್ ಇದೆ. ನಮ್ಮ ಹತ್ರ 2 ಫೀಮೇಲ್ ಪಪ್ಪಿ ಇದೆ ಪ್ರೆಸೆಂಟ್. ತುಂಬಾ ಪ್ಲೇಫುಲ್. ಇದನ್ನು ತುಂಬಾ ಹೈಪರ್ ಆಕ್ಟಿವ್, ಸೇಮ್ ಪೊಮೆರೇನ್ ತರ ಸ್ವಲ್ಪ ಚಿಕ್ಕದಿರುತ್ತೆ. ತುಂಬಾ ಕಿಡ್ಸ್ ಫ್ರೆಂಡ್ಲಿ ಇದನ್ನು.